2020ರ ಜೂನ್ ತಿಂಗಳಿನಲ್ಲಿ ನಡೆದ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಕೇಳಲಾದ ಮೂರು ಅಂಕದ ಪ್ರಶ್ನೆಗಳಿಗೆ ಉತ್ತರಿಸೋಣ. ಪ್ರಶ್ನೆ ಸಂಖ್ಯೆ 33. ABCD ಆಯತದ ಉದ್ದ 20 ಸೆಂಟಿಮೀಟರ್ ಮತ್ತು ಅಗಲ 10 ಸೆಂಟಿಮೀಟರ್. OAPBಯು 10√2 ಸೆಂಟಿಮೀಟರ್ ತ್ರಿಜ್ಯವುಳ್ಳ ವೃತ್ತದ ತ್ರಿಜ್ಯಾಂತರ ಖಂಡವಾಗಿದೆ. ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಪೈ ಬೆಲೆಯನ್ನು 3.14 ಎಂದು ಪರಿಗಣಿಸಿ. ಪ್ರಶ್ನೆ ಈ ರೀತಿಯಾಗಿದೆ. ಪ್ರಶ್ನೆಗೆ ಸಂಬಂಧಪಟ್ಟಂತಹ ಚಿತ್ರವನ್ನ ಅವರೇ ಕೊಟ್ಟಿದ್ದಾರೆ. ಮೊದಲಿಗೆ ಈ ಪ್ರಶ್ನೆಯಲ್ಲಿರುವಂತಹ ಅಂಶಗಳನ್ನು ಗಮನಿಸಿ ನಂತರ ಉತ್ತರವನ್ನ ಕಂಡುಹಿಡಿಯೋಣ. ABCD ಆಯತದ ಉದ್ದ 20 ಸೆಂಟಿಮೀಟರ್ ಮತ್ತು ಅಗಲ 10 ಸೆಂಟಿಮೀಟರ್ ಅಂತ ಹೇಳಿದರೆ, ಈ ಚಿತ್ರದಲ್ಲಿ ABCD ಅನ್ನುವಂತಹದ್ದು ಒಂದು ಆಯತದ ಆಕಾರ ಇದೆ, ಹಾಗೆ OAPB ಅನ್ನುವಂತಹ ಈ ತ್ರಿಜ್ಯಾಂತರ ಖಂಡದ ತ್ರಿಜ್ಯ 10√2 ಸೆಂಟಿಮೀಟರ್ ಆಗಿದೆ ಅಂತ ಹೇಳಿದರೆ, ಇಲ್ಲಿರುವಂತಹ ಈ ಕಪ್ಪು ಬಣ್ಣದ ಛಾಯೆಗೊಳಿಸಿದ ವಿಸ್ತೀರ್ಣವನ್ನ ನಾವು ಈಗ ಕಂಡುಹಿಡಿಬೇಕಾಗಿದೆ. ಬನ್ನಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಪರಿಹಾರವನ್ನ ಹುಡ್ಕೋಣ. ಮೊದಲಿಗೆ AOB ತ್ರಿಭುಜವನ್ನ ತೆಗೆದುಕೊಳ್ಳೋಣ. ನಮ್ಗೆ AB ಅನ್ನುವಂತಹದ್ದು ಬಾಹು ಅಂತ ಗೊತ್ತಾಗುತ್ತೆ. ಈಗಾಗಲೇ ಅವರು ಹೇಳಿದ್ದಾರೆ ಆಯತದ ಉದ್ದ 20 ಸೆಂಟಿಮೀಟರ್ ಅಂತ, ಅಂದ್ರೆ DC ಯ ಬೆಲೆ 20 ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾರೆ. ಜೊತೆಗೆ ABCD ಅನ್ನುವಂತಹದ್ದು ಒಂದು ಆಯತ ಅಂತ ಹೇಳಿರೋದ್ರಿಂದ ಆಯತದ ಅಭಿಮುಖ ಬಾಹುಗಳು ಸಮವಾಗಿರುತ್ತವೆ. ಅಲ್ಲಿಗೆ DC 20 ಸೆಂಟಿಮೀಟರ್ ಆದ್ಮೇಲೆ AB ಕೂಡ 20 ಸೆಂಟಿಮೀಟರ್ ಆಗುತ್ತೆ. ಹಾಗೆ OA ಮತ್ತೆ OB ಯ ಬೆಲೆ 10√2 ಸೆಂಟಿಮೀಟರ್ ಅಂತ ಅವರು ಕೊಟ್ಟಿದ್ದಾರೆ. ಇಷ್ಟು ಮಾಹಿತಿಯನ್ನ ಈಗ ಇಟ್ಕೊಂಡು ನಾವು ಮುಂದಿನ ಪರಿಹಾರವನ್ನ ಹುಡ್ಕೋಣ. ಇಲ್ಲಿ ಗಮನಿಸಿ, ಈ ತ್ರಿಭುಜದಲ್ಲಿ ABಯ ಬೆಲೆ ಗೊತ್ತಾಯ್ತು, OBಯ ಬೆಲೆ ಗೊತ್ತಾಯ್ತು, OAನ ಬೆಲೆ ಗೊತ್ತಾಯ್ತು. ಈ ಮೂರು ಬಾಹುಗಳ ವರ್ಗಗಳನ್ನ ಈಗ ಕಂಡು ಹಿಡ್ಕೊಳ್ತಾ ಇದ್ದೀನಿ. ಅದು ಏನಕ್ಕೆ ಅನ್ನುವಂತಹದ್ದು ಕಂಡು ಹಿಡಿದ ಮೇಲೆ ನಮ್ಗೆ ಗೊತ್ತಾಗುತ್ತೆ. ಗಮನಿಸಿ, ಮೊದಲಿಗೆ ABಯ ವರ್ಗವನ್ನ ಮಾಡ್ಕೊಳ್ತಾ ಇದ್ದೀನಿ. ABಯ ಬೆಲೆ 20 ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾರೆ, ಹಾಗಾಗಿ 20² ಅಂದ್ರೆ 400 ಸೆಂಟಿಮೀಟರ್² ಆಗುತ್ತೆ. ಹಾಗೆ OAದ ವರ್ಗ ಮಾಡ್ತಾ ಇದ್ದೀನಿ. OA ಬೆಲೆ 10√2, 10√2 ರ ವರ್ಗ 10² ಅಂದ್ರೆ 100, √2² ಅಂದ್ರೆ 2, 100 × 2 = 200 ಆಗುತ್ತೆ. ಹಾಗೆ OB² ಬೆಲೆಯನ್ನ ಕಂಡು ಹಿಡಿತಾ ಇದ್ದೀನಿ. OBಯ ಬೆಲೆಯು ಕೂಡ 10√2, ಅದಕ್ಕೆ ಸ್ಕ್ವೇರ್ ಮಾಡಿದ್ರೆ 200 cm² ಸಿಗುತ್ತೆ. ನಾವಿಲ್ಲಿ ಮುಖ್ಯವಾಗಿ ಗಮನಿಸಬೇಕಾದಂತ ಅಂಶ ಅಂತ ಅಂದ್ರೆ, AB² ಅನ್ನುವಂತಹದ್ದು OA² ಪ್ಲಸ್ OB² ಸಮ ಆಗಿದೆ ಅನ್ನುವಂತಹದ್ದು. ಹಾಗಂದ್ರೆ ಏನು? ನೀವಿಲ್ಲಿ ಗಮನಿಸಬಹುದು, AB² ನ ಬೆಲೆ 400 cm² ಬಂದಿದೆ, ಹಾಗೆ OA² ಮತ್ತು OB² ಗಳ ಬೆಲೆ ತಲಾ 200 cm² ಬಂದಿದೆ. ಇವೆರಡನ್ನ ಕೂಡಿದ್ರೆ 400 ಆಗುತ್ತೆ. ಹಾಗಾಗಿ AB² ಅನ್ನುವಂತಹದ್ದು OA² ಮತ್ತು OB² ಗಳ ಮೊತ್ತಕ್ಕೆ ಸಮ ಆಗಿದೆ ಅಂತ ಹೇಳಬಹುದು. ಈ ತ್ರಿಭುಜದಲ್ಲಿ ABಯ ವರ್ಗವು ಉಳಿದೆರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮ ಅಂತ ನಮ್ಗೆ ಗೊತ್ತಾಯ್ತು. ಯಾವುದೇ ಒಂದು ತ್ರಿಭುಜದಲ್ಲಿ ಒಂದು ಬಾಹುವಿನ ವರ್ಗವು ಉಳಿದೆರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮ ಆದ್ರೆ ಆ ತ್ರಿಭುಜ ಒಂದು ಲಂಬಕೋನ ತ್ರಿಭುಜ ಆಗಿರುತ್ತೆ. ಆದ್ರಿಂದ AOB ಅನ್ನುವಂತಹದ್ದು ಲಂಬಕೋನ ತ್ರಿಭುಜ ಆಯಿತು. ಇಲ್ಲಿ ಅತಿ ದೊಡ್ಡದಾದಂತಹ ಬಾಹು AB ಆಗಿರೋದ್ರಿಂದ ಇದು ವಿಕರ್ಣ ಆಗುತ್ತೆ. ವಿಕರ್ಣದ ಅಭಿಮುಖವಾಗಿರುವಂತಹ ಈ ಕೋನ ಯಾವಾಗ್ಲೂ 90 ಡಿಗ್ರಿ ಆಗಿರುತ್ತೆ. ಹಾಗಾಗಿ AOB ಅನ್ನ 90 ಡಿಗ್ರಿ ಅಂತ ಬರ್ಕೊಳ್ತಾ ಇದ್ದೀನಿ. ಇಷ್ಟು ಮಾಹಿತಿಯನ್ನ ತಿಳ್ಕೊಂಡ್ಮೇಲೆ ಈ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣವನ್ನ ಕಂಡುಹಿಡಿಬಹುದು. ಹೇಗೆ? ಇಲ್ಲಿ ಈ ಕಪ್ಪು ಬಣ್ಣದ ವಿಸ್ತೀರ್ಣವನ್ನ ನಾವು ಕಂಡುಹಿಡಿಬೇಕಾಗಿರೋದ್ರಿಂದ ಮೊದಲಿಗೆ ABCD ಅಂದ್ರೆ ಆಯತದ ವಿಸ್ತೀರ್ಣವನ್ನ ತಗೋಬೇಕು. ಈ ಆಯತದ ವಿಸ್ತೀರ್ಣದಲ್ಲಿ ಇದಿಷ್ಟು ಭಾಗವನ್ನ ಅಂದ್ರೆ APB ವೃತ್ತಖಂಡದ ವಿಸ್ತೀರ್ಣವನ್ನ ನಾವು ಕಳೆದು ಬಿಟ್ರೆ ಈ ಕಪ್ಪು ಬಣ್ಣದ ವಿಸ್ತೀರ್ಣವನ್ನ ಕಂಡುಹಿಡಿಬಹುದು. ಬನ್ನಿ ಕಂಡುಹಿಡಿಯೋಣ. ಆಯತದ ವಿಸ್ತೀರ್ಣವನ್ನ ಕಂಡುಹಿಡಿಯೋದಕ್ಕೆ ಇರುವಂತಹ ಸೂತ್ರ ಏನು? ಉದ್ದ ಇಂಟು ಅಗಲ. ಅದನ್ನ ಇಲ್ಲಿ ಬರ್ಕೊಳ್ತಾ ಇದ್ದೇನೆ. ನಂತರ APB ವೃತ್ತಖಂಡದ ವಿಸ್ತೀರ್ಣವನ್ನ ಕಂಡುಹಿಡಬೇಕಾಗಿದೆ. ನೋಡಿ, ವೃತ್ತಖಂಡದ ವಿಸ್ತೀರ್ಣವನ್ನ ಕಂಡುಹಿಡಿಯೋದಿಕ್ಕೆ ನಮ್ಗೆ ಯಾವುದೇ ಸೂತ್ರ ಇಲ್ಲ ನೇರವಾಗಿ ಹಾಕೋದಿಕ್ಕೆ. ಬದಲಾಗಿ ನಾವಿಲ್ಲಿ ಗಮನಿಸಬಹುದು, ಓ
ಎ ಪಿ ಬಿ ಅನ್ನುವಂತಹ ಈ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನ ಕಂಡು ಹಿಡ್ಕೊಳ್ಳೋದು. ಅದನ್ನ ಕಂಡು ಹಿಡ್ಕೊಳ್ಳೋದಕ್ಕೆ ನಮ್ಗೆ ಸೂತ್ರ ಇದೆ. ಆನಂತರ ಓ ಎ ಪಿ ಬಿ ತ್ರಿಜ್ಯಾಂತರ ಖಂಡದಿಂದ ಎ ಓ ಬಿ ತ್ರಿಭುಜದ ವಿಸ್ತೀರ್ಣವನ್ನ ಕಳೆದು ಬಿಟ್ರೆ ನಮ್ಗೆ ಎ ಪಿ ಬಿ ವೃತ್ತ ಖಂಡದ ವಿಸ್ತೀರ್ಣ ಸಿಗುತ್ತೆ. ಅದನ್ನೇ ಇಲ್ಲಿ ಬರ್ಕೊಂಡಿದ್ದೇನೆ. ಎ ಪಿ ಬಿ ವೃತ್ತ ಖಂಡದ ವಿಸ್ತೀರ್ಣವನ್ನ ಕಂಡು ಹಿಡಿಯೋದಕ್ಕೆ ತ್ರಿಜ್ಯಾಂತರ ಖಂಡ ಓ ಎ ಪಿ ಬಿ ವಿಸ್ತೀರ್ಣದಿಂದ ತ್ರಿಭುಜ ಎ ಓ ಬಿ ಯ ವಿಸ್ತೀರ್ಣವನ್ನ ಕಳಿಬೇಕು. ಬನ್ನಿ ಇದಕ್ಕೆ ಸಂಬಂಧಪಟ್ಟಂತಹ ಬೆಲೆ ಅಥವಾ ಸೂತ್ರಗಳನ್ನ ಹಾಕ್ತಾ ಹೋಗೋಣ. ಮೊದಲಿಗೆ ಉದ್ದ 20 ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾರೆ, ಹಾಕೊಂಡಿದ್ದೇನೆ. ಹಾಗೆ ಅಗಲ 10 ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾರೆ, ಬೆಲೆ ಹಾಕಿದ್ದೇನೆ. ಈ ಮೈನಸ್ ಅನ್ನ ಹಾಗೆ ಬರ್ಕೊಳ್ತಾ ಇದ್ದೇನೆ. ನಂತರ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನ ಕಂಡು ಹಿಡಿಯೋದಕ್ಕೆ ನಮ್ಗೆ ಸೂತ್ರ ಗೊತ್ತು. ಏನದು? ಥೀಟಾ ಬೈ 360 ಡಿಗ್ರಿ ಇಂಟು ಪೈ ಆರ್ ಸ್ಕ್ವೇರ್. ಹಾಗೆ ಮೈನಸ್ ಅನ್ನ ಬರ್ಕೊಂಡಿದ್ದೇನೆ. ಯಾವುದೇ ತ್ರಿಭುಜದ ವಿಸ್ತೀರ್ಣವನ್ನ ಕಂಡು ಹಿಡಿಯೋದು ನಮ್ಗೆ ಗೊತ್ತು, ಅರ್ಧ ಇಂಟು ಪಾದ ಇಂಟು ಎತ್ತರ. ಇಲ್ಲಿ ಪಾದ ಓ ಎ ಅಂತ ತಗೊಂಡಿದ್ದೀನಿ, ಹಾಗಿದ್ಮೇಲೆ ಎತ್ತರ ಓ ಬಿ ಆಗುತ್ತೆ. ಈಗ ಈ ಬೆಲೆಗಳನ್ನ ಇಲ್ಲಿ ಹಾಕೋಣ. ಇದು ಹಾಗೆ ಉಳ್ಕೊಳ್ಳುತ್ತೆ. ತೀಟಾದ ಬೆಲೆ 90 ಡಿಗ್ರಿ, ಯಾಕಂದ್ರೆ ಇಲ್ಲಿ 90 ಡಿಗ್ರಿ ಇದೆ ಅನ್ನುವಂತಹದನ್ನ ನಾವೀಗಾಗ್ಲೆ ಕಂಡು ಹಿಡಿದಿದ್ದೇವೆ. ಹಾಗೆ ಪೈನ ಬೆಲೆಯನ್ನ 3.14 ತೆಗೆದುಕೊಳ್ಳಿ ಅಂತ ಅವರೇ ಹೇಳಿದ್ದಾರೆ. ಇನ್ನ ಆರ್ ಸ್ಕ್ವೇರ್ ಬೆಲೆ. ಆರ್ ಅಂದ್ರೆ ಯಾವುದು ನೋಡಿ, ಓ ಎ ಆಗ್ಬೋದು ಅಥವಾ ಓ ಬಿ ಆಗ್ಬೋದು. ಇದು ತ್ರಿಜ್ಯ ಆಗಿದೆ, ಹಾಗಾಗಿ ಆರ್ ನ ಬೆಲೆ ಆಗುತ್ತೆ. ಆರ್ ಸ್ಕ್ವೇರ್ ಅಂತಂದ್ರೆ ಈಗಾಗ್ಲೇ ಗೊತ್ತು, 10√2 ನ ಬೆಲೆ 200 ಅಂತ. ಹಾಗಾಗಿ ನೇರವಾಗಿ ಆರ್ ಸ್ಕ್ವೇರ್ ನ ಬೆಲೆಯನ್ನ 200 ಅಂತ ಬರ್ಕೊಂಡಿದ್ದೇನೆ. ಮೈನಸ್ ಇದೆ ಹಾಕಿದ್ದೇನೆ, ಅರ್ಧ ಇದೆ ಬರ್ಕೊಂಡಿದ್ದೇನೆ. ಓ ಎನ ಬೆಲೆ ನಮ್ಗೀಗಾಗ್ಲೇ ಗೊತ್ತು, 10√2 ಅಂತ ಹಾಕಿದ್ದೇನೆ. ಹಾಗೆ ಓ ಬಿ ನ ಬೆಲೆನೂ ಕೂಡ 10√2. ಈಗಿಲ್ಲಿ 90 ಇದೆ, 360 ಇದೆ, ಇವೆರಡು ಕ್ಯಾನ್ಸಲ್ ಆಗುತ್ತೆ. 91ಲಿ 94ಲಿ 360 ಆಗುತ್ತೆ. ಹಾಗೆ 4ರಿಂದ 200 ಕ್ಯಾನ್ಸಲ್ ಮಾಡಬಹುದು, 4-1ಲಿ 4-50ಲಿ. ಇದನ್ನ ನಾವೀಗ ಸರಳೀಕರಿಸೋಣ. 20 × 10 = 200 ಇಲ್ಲಿ ಬರ್ಕೊಂಡಿದ್ದೇನೆ. ಹಾಗೆ 50 × 3.14 157 ಆಗುತ್ತೆ. ಹಾಗೆ 10√2 × 10√2 ಎರಡನ್ನು ಗುಣಿಸಿದ್ರೆ ನಮ್ಗೆ 100 ಸಿಗುತ್ತೆ, ಇಲ್ಲಿ ಹಾಕಿದ್ದೇನೆ. ನಂತರ 200ರಿಂದ ಇದನ್ನ ಕಳಿಬೇಕು, ಅಂದ್ರೆ 152ರಲ್ಲಿ 100 ಹೋದ್ರೆ ನಮ್ಗೆ 57 ಸಿಗುತ್ತೆ, 200ರಲ್ಲಿ 57 ಕಳೆದ್ರೆ ನಮ್ಗೆ 143 ಸಿಗುತ್ತೆ. ಹಾಗಾದ್ರೆ ಛಾಯೆಗೊಳಿಸಿದ ಈ ಭಾಗದ ವಿಸ್ತೀರ್ಣ 143 ಚದರ ಸೆಂಟಿಮೀಟರ್ ಆಯ್ತು. ಈ ರೀತಿಯಾಗಿ ಈ ಸಮಸ್ಯೆಯನ್ನ ನಾವು ಬಿಡಿಸಬಹುದಾಗಿದೆ. ಇದೇ ರೀತಿಯ ಮತ್ತಷ್ಟು ವಿಡಿಯೋಗಳಿಗಾಗಿ ನನ್ನ ಯೂಟ್ಯೂಬ್ ಚಾನೆಲ್ ಅನ್ನ ನೀವು ನೋಡಬಹುದು. ಹಾಗೆ ಮತ್ತಷ್ಟು ಸಂಪನ್ಮೂಲಗಳು ಬೇಕಿದ್ದಲ್ಲಿ ನನ್ನ ಬ್ಲಾಗ್ ಅನ್ನ ವೀಕ್ಷಿಸಬಹುದು. ಧನ್ಯವಾದಗಳು.